ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ. ಅವಳಲ್ಲಿ ಅದೇ ಕಂಪ್ನಿಲಿ ಕ್ಲರ್ಕ್ ಕೆಲಸ ಮಾಡ್ಕೊಂಡಿರೋ ಇವನಲ್ಲಿ ಅಲ್ಲ, ನಮ್ ಕಾವೇರಿ ಗಂಡ್ಗತಿ ಇಲ್ಲ, ನಿಮ್ಮ ಮೊಮ್ಮಗ ಒಬ್ನೇ ಜಗದೇಕ ವೀರ ಅಂತ ಅಂದ್ಕೊಂಡು ನಿಮ್ ಮನೆ ಬಾಗ್ಲಿಗೆ ಬಂದಿದ್ರು ಅಂತ ಅಂದ್ಕೊಂಡ್ರ? ನಮ್ಮನೆಯವ್ರಿಗೆ ಬುದ್ಧಿ ಇಲ್ದಲೆ ಬಂದ್ರು. ಇವಾಗ ಗೊತ್ತಾಯ್ತಾ? ಮನೆ ಗಂಡಸ್ರಿಗೆ ಯಾವ ವಿಷಯನೂ ತಿಳಿಸ್ತಾ ಆಚೆ ಹೋಗಿ ಗುಟ್ಗುಟ್ಟಾಗಿ ವ್ಯವಹಾರ ಮಾಡಿದ್ರೆ ಏನಾಗತ್ತೆ ಅಂತ. ನಮಗೇನ್ ಗೊತ್ತಿತ್ತು ಅದೇ ಇವನಿಂತ ದೂರ್ತ ಗೋಮುಖ ವ್ಯಾಘ್ರ ಅಂತ ಗೊತ್ತಿದ್ರೆ ನಮ್ಮ ಮನೆ ಬಾಗಿಲು ತೊಳೆಯೋಕ್ಕೂ ಬಿಡ್ತಾ ಇರ್ಲಿಲ್ಲ, ನಾವು ಇವ್ರ ಮನೆ ಹೊಸ್ಲು ತೊಳಿತಾ ಇರ್ಲಿಲ್ಲ. ಅಲ್ಲ ಕಣೋ, ನಿನಗ್ ಮನುಷ್ಯತ್ವನೇ ಇಲ್ವಾ? ನೀನ್ ಕಾಲ್ ಮುರ್ಕೊಂಡಾಗ ನನ್ ಕಾವೇರಿ ನಿಮ್ ಮನೆಗ್ ಬಂದು ನಿನ್ ಸೇವೆ ಮಾಡಿದ್ಲಲ್ಲೋ. ನಿನ್ನ ಚೆನ್ನಾಗಿ ನೋಡ್ಕೊಂಡ್ಲು, ಕೆಲಸ ಕೊಡ್ಸಿದ್ಲು, ನಿನ್ನ ಕಣ್ಮುಂದೆನೆ ಇಟ್ಕೊಂಡು ನಿನಗ್ ಒಳ್ಳೇದಾಗ್ಲಿ ಅಂತ ಹಾರೈಸಿದ್ಲಲ್ಲೋ. ಆದ್ರೆ ನೀನ್ ಮಾಡಿದ್ದೇನು? ಅವಳು ಬದುಕನ್ನೇ ಹಾಳು ಮಾಡ್ಬಿಟ್ಟೆಲ್ಲೋ ಪಾಪಿ. ಏನಜ್ಜಿ, ನಿಮಗೂ ಒಬ್ಬಳು ಮೊಮ್ಮಗಳಿದ್ದು ಅವಳಿಗಿಂತ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿದ್ರಿ? ಶೀಲಾ ಕೆಡಿಸ್ದವನ ಮನೆಗ್ ಕರ್ಸಿ ತಾಳಿ ಕಟ್ಟು ಅಂತ ಹೇಳ್ತಿದ್ರ? ಅವನ ಜೊತೆ ಜೀವನ ಮಾಡು ಅಂತ ಹೇಳ್ತಿದ್ರ? ಮಾತಾಡಿ ಮಾತಾಡಿ. ನೋಡು, ಎಲ್ಲ ಸೇರ್ಕೊಂಡು ನನ್ನ ಜನ್ಮ ಚಾಲಾಡ್ತಿದಾರಲ್ಲೋ. ನನ್ನ ಬದುಕಲ್ಲೇ ಇಂಥ ಮಾತು ಕೇಳಿರ್ಲಿಲ್ಲ. ಇಂಥ ಹೀನ ಸ್ಥಿತಿಗೆ ನನ್ನ ತಂದ್ಬಿಟ್ಟಿಯಲ್ಲೋ ನೀನು. ಏನಂತ ಹೇಳೋದು ಇವ್ರಿಗೆ? ಹೇಳೋ. ಅಜ್ಜಿ, ನನ್ನ ಕ್ಷಮಿಸ್ಬಿಡು. ಆದರೆ ನೀನು ಹೇಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ನೀನು ಯಾಕಜ್ಜಿ ಅಳ್ತಿದ್ಯಾ? ಸಮಾಧಾನ ಮಾಡ್ಕೋ. ನೋಡಿ, ನನ್ನ ಮೊಮ್ಮಗ ಮಾಡಿರೋ ತಪ್ಪನ್ನ ದೊಡ್ಡದ್ ಮಾಡಬೇಡಿ. ದೊಡ್ಡವರಾಗಿ ನಿಮ್ ಕಾವೇರಿ ಬಗ್ಗೆ ಯೋಚನೆ ಮಾಡಿ. ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ಆಚೆ ಕಡೆ ವಿಷಯ ಗೊತ್ತಾದ್ರೆ ಯಾರು ಅವಳನ್ನ ಮದ್ವೆ ಆಗ್ತಾರೆ? ಅವಳ ಭವಿಷ್ಯ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ನನ್ನ ಮೊಮ್ಮಗನ್ಗಿರೋ ಕಾಳಜಿ ಕಾವೇರಿನ ಹೆತ್ತವ್ರಿಗೆ, ಅವ್ರ ಜೊತೆಯಲ್ಲಿ ಹುಟ್ಟವ್ರಿಗೆ ಇಲ್ವಲ್ಲ? ಆಂಟಿ, ನಾನು ಆಗಿರೋ ತಪ್ಪನ್ನ ಸರಿ ಮಾಡಬೇಕು ಅಂತ ಬಂದಿದ್ದೀನಿ. ನೀವೆಲ್ಲ ಅರ್ಥ ಮಾಡ್ಕೋತೀರಾ ಅನ್ಕೊಂಡೆ. ಆದರೆ ನಿಮಗೆ ಕಾವೇರಿ ಬದುಕು ಸರಿ ಹೋಗೋದು ಬೇಡ ಅನ್ನೋ ಥರ ಇದೆ. ಇನ್ನೂ ಮದುವೆಗೋಸ್ಕರ ಕಾಯ್ತಾ ಕೂತ್ರೆ ನನ್ನಿಂದ ಇನ್ನೊಂದು ತಪ್ಪು ಮಾಡಿದ ಹಾಗಾಗುತ್ತೆ. ಈ ಪ್ರಪಂಚ ನನ್ನ ಕಾವೇರಿ ಬಗ್ಗೆ ಕೆಟ್ಟಾಗಿ ಮಾತಾಡುತ್ತೆ. ಅದನ್ನು ನಾನು ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಎಲ್ಲ ತಯಾರಿ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದಿದ್ದೀನಿ. ಇದು ತಾಳಿ ಕಟ್ಟಕ್ಕೆ ಪ್ರಶಸ್ತವಾದ ಸಮಯ ಅಂತ ಪುರೋಹಿತರು ಹೇಳಿದ್ದಾರೆ. ನಾನು ಈಗಲೇ ಕಾವೇರಿಗೆ ತಾಳಿ ಕಟ್ಟಿ ನಾನು ಅವಳನ್ನ ಮದುವೆ ಆಗ್ತೀನಿ. ದಯವಿಟ್ಟು ನನ್ನ ಯಾರು ತಡಿಬೇಡಿ. ನಿಂತ್ಕೊಳ್ಳೋ, ಎದು ನಿಂತ್ಕೋ. ನಿಂತ್ಕೊಳ್ಳೋ, ಎದು. ನೋ, ಎದು, ನೋ, ಪ್ಲೀಸ್ ಎದು, ನನಗೇನು ಮಾಡಬೇಡ. ಪ್ಲೀಸ್ ಎದು, ನನಗೇನು ಮಾಡಬೇಡ. ಪ್ಲೀಸ್ ನನ್ನ ಬಿಟ್ಬಿಡು. ಕಾವೇರಿ, ಇಲ್ಲಿ ನೋಡು, ನಾನು ನಿಂಗೇನು ಮಾಡಲ್ಲ, ಹೆದರ್ಕೋಬೇಡ. ನಾನು ಮಾಡಿದ ತಪ್ಪಿಗೆ ನಿನ್ನನ್ನು ಮದುವೆ ಆಗಬೇಕು ಅಂತ ಬಂದಿದ್ದೀನಿ. ಬಾ ಕಾವೇರಿ. ನೋ, ನನಗೆ ನಿನ್ ಮುಖ ನೋಡಕ್ಕೋ ಇಷ್ಟ ಇಲ್ಲ. ನನ್ನ ಪಾಡಿಗೆ ನನ್ನ ಬಿಟ್ಬಿಡು. ನಾನು ನಿನ್ನ ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ. ಕಾವೇರಿ, ನಿನ್ನ ಮನ್ಸೊಳಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ನಿನ್ ಮನ್ಸಿಗಾದ ಗಾಯ ಆ ಪ್ರೀತಿನ ಹೂತಾಕಿದೆ ಕಾವೇರಿ. ಗಾಯ ಮಾಯ್ತಾ ಮಾಯ್ತಾ ಮತ್ತೆ ಆ ಪ್ರೀತಿ ಚಿಗುರುತ್ತೆ. ಬಾ ಕಾವೇರಿ, ನನ್ನ ತಪ್ಪನ್ನ ನಾನು ಸರಿ ಮಾಡ್ಕೊಳ್ಳೋದು ಬೇಡವಾ? ಅದು ಜೀವನ ಪರ್ಯಂತ ನನ್ನ ಕೊರಿತಾನೆ ಇರುತ್ತೆ ಕಾವೇರಿ. ಅಲ್ಲದೆ ನೀನು ಯಾವತ್ತಿಗೂ ನನ್ನೊಳಗೆ ಇರಬೇಕು. ಅದಕ್ಕೆ ನಿನ್ನ ಮದುವೆ ಆಗಲೇಬೇಕು. ಇದೊಂದೇ ದಾರಿ ನಂಗಿರೋದು ಕಾವೇರಿ. ನೀನಲ್ಲ, ಆ ಸಾಕ್ಷಾತ್ ಬ್ರಹ್ಮನೇ ಬಂದ್ರು ನನ್ನನ್ನ ನೀನ್ ಮದ್ವೆ ಆಗೋದ್ರಿಂದ ತಡೆಯಕ್ಕಾಗಲ್ಲ. ಬಾ ಕಾವೇರಿ, ಹೋಗೋಣ. ಕಾವೇರಿ ಬಾ, ಕಾವೇರಿ ಬಾ, ಕಾವೇರಿ ಬಾ, ಕಾವೇರಿ ಮದ್ವೆ ಆಗೋಣ. ಕಾವೇರಿ ಬಾ. ಅಜ್ಜಿ, ನೀವು ಈ ದುಷ್ಕೃತ್ಯನ ನೋಡ್ಕೊಂಡು ಸುಮ್ನೆ ನಿಂತಿದ್ದೀರಲ್ಲ, ನೀವಾದ್ರೆ ಇವ್ರಿಗೆ ಹೇಳಿ. ಅಲ್ಲ ಅಜ್ಜಿ, ನನ್ ಬಗ್ಗೆ ನಿಮ್ಗೆ ಎಷ್ಟು ಚೆನ್ನಾಗಿ ಗೊತ್ತು. ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ನೀವೇ ಇವನ್ಗೆ ಕುಮ್ಮ ಕೊಡ್ತಾ ಇದ್ದೀರಲ್ಲ, ನೀವಾದ್ರೂ ಒಂದ್ಸಲ ಇವನ್ಗೆ ಹೇಳಿ ಅಜ್ಜಿ. ಕಾವೇರಿ, ನನ್ನನ್ನು ಕ್ಷಮಿಸ್ಬಿಡು ತಾಯಿ. ಇವನ್ ಮಾಡಬಾರ್ದು ಮಾಡ್ಬಿಟ್ಟಿದ್ದಾನೆ. ನನಗೆ ನಿನಗ್ ಮುಖ ತೋರ್ಸಕ್ಕೂ ಯೋಗ್ಯತೆ ಇಲ್ಲ. ಆದ್ರೆ ಸಂಬಂಧದ ಎಳೆ ಸೇರೋದು ಇದು ಒಂದೇ. ನಾನ್ ಸಾಯುವಾಗ ನನ್ ಗಂಟ್ಲಿಗೆ 2 ಹನಿ ನೀರ್ ಬಿಡ್ಬೇಕು. ಇವನೊಬ್ನೇ ನನಗ್ ಗತಿ ಇರೋದು. ಕೈ ಬಿಟ್ಟು ಹೋದವ್ನ ಜೀವ ಹೊತ್ತೆ ಇಟ್ಟು ಇವನ ರಕ್ಷಣೆ ಮಾಡಿದ್ದೀನಿ, ಮನುಷ್ಯನ್ ಮಾಡಿದ್ದೀನಿ. ನೀನಿಲ್ದೆ ಇವನ್ ಬದುಕಲ್ಲ ಕಾವೇರಿ. ನನ್ಗೆ ಬೇರೆ ದಾರಿ ಇಲ್ಲ. ನನ್ನ ಸ್ವಾರ್ಥಿ ದ್ರೋಹಿ ಏನ್ ಬೇಕಾದ್ರೂ ಅನ್ಕೋ. ಆದ್ರೆ ಈಗ ನನ್ಗೆ ಬೇರೆ ದಾರಿ ಇಲ್ಲ. ನನ್ನ ಕ್ಷಮಿಸ್ಬಿಡು ತಾಯಿ ಕಾವೇರಿ. ಬಾ ಕಾವೇರಿ, ಮುಹೂರ್ತ ಮಿರ್ತಿದೆ. ಬಾ ಕಾವೇರಿ, ಬಾ, ಬಾ ಕಾವೇರಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತುನಾ ಕಂಠೆ ಭದ್ರಾಮಿ ಶುಭಗೆ ವಂಜೀವ ಶರದಕ್ಷತಂ. ಆಹಾ, ಕಾವೇರಿ, ಇವತ್ತಿಂದ ನೀನು ಕಳಂಕ ಮುಕ್ತಳು. ಇನ್ಮೇಲಿಂದ ನೀನನ್ನು ಯಾರು ಕಳಂಕಿ ಅಂತ ಕರೆಯಂಗೇ ಇಲ್ಲ. ನೀನ್ ಯದು ಹೆಂಡ್ತಿ ಕಾವೇರಿ, ನೀನ್ ನನ್ನೋಳು.